ಭೀಕರ ಮಳೆ ಪ್ರವಾಹಕ್ಕೆ ದೇವರ ನಾಡು ಕೇರಳ ನಲುಗಿ ಹೋಗಿದೆ. ಎಷ್ಟೋ ಜನರು ಪ್ರಾಣ, ಎಷ್ಟೋ ಜನರು ಮನೆ ಆಸ್ತಿ ಎಲ್ಲವನ್ನ ಕಳೆದುಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ದುಃಖದಲ್ಲಿರುವ ಈ ಜನತೆಗೆ ಈಗ ನಟಿ ಪೂನಂ ಪಾಂಡೆ ನೆರವಾಗಿದ್ದಾರೆ. ಸದ್ಯ ಪೂನಂ ಪಾಂಡೆಗೆ ಸಿನಿಮಾ ಅವಕಾಶಗಳು ಕಡಿಮೆ ಇವೆ. ಈಗ ಅವರು ಲೇಡಿ ಗಬ್ಬರ್ ಸಿಂಗ್ ಎನ್ನುವ ತೆಲುಗು ಸಿನಿಮಾ ಮಾಡ್ತಿದ್ದಾರೆ. ಹೀಗಿದ್ದರೂ ಈ ಸಿನಿಮಾದ ನಟನೆಗಾಗಿ ಅವರು ತೆಗೆದುಕೊಂಡಿದ್ದ ಪೂರ್ಣ ಸಂಭಾವನೆಯನ್ನ ಮುಖ್ಯಮಂತ್ರಿ ಪರಿಹಾರ ನಿಧಿಗೆ ನೀಡಿದ್ದಾರೆ. 2017 ತೆರೆ ಕಂಡ ಇಡೀ ಟಾಲಿವುಡ್ನಲ್ಲಿಯೇ ಹೊಸ ಸಂಚಲನ ಸೃಷ್ಟಿಸಿದ ಸಿನಿಮಾ ಅರ್ಜುನ್ ರೆಡ್ಡಿ. ವಿಜಯ್ ದೇವರಕೊಂಡ ಹಾಗೂ ಶಾಲಿನಿ ಪಾಂಡೆ ಅಭಿನಯದ ಅರ್ಜುನ್ ರೆಡ್ಡಿ ಬಾಕ್ಸ್ ಆಫೀಸ್ನಲ್ಲಿ ಲೂಟಿ ಹೊಡೆದಿತ್ತು. ತೆಲುಗು ಸಿನಿ ಅಂಗಳದಲ್ಲಿ ಸೂಪರ್ ಹಿಟ್ ಆದ ಅರ್ಜುನ್ ರೆಡ್ಡಿ ಸಿನಿಮಾವನ್ನ ಇದೀಗ ಹಿಂದಿಯಲ್ಲಿ ರಿಮೇಕ್ ಮಾಡ್ತಿದ್ದಾರೆ. ಅಸಲಿಗೆ ಅರ್ಜುನ್ ರೆಡ್ಡಿ ರಿಮೇಕ್ ಚಿತ್ರದಲ್ಲಿ ನಟಿಸಲು ಶಾಹಿದ್ ಕರ್ ಒಪ್ಪಿಕೊಳ್ಳೋಕೆ ಪ್ರಮುಖ ಕಾರಣ ಇದೆಯಂತೆ. ಈ ಕಾರಣವೇ ಸಿನಿಮಾದ ಕತೆ. ಅರ್ಜುನ್ ರೆಡ್ಡಿ ಸಿನಿಮಾ ನೋಡಿದಾಗ ನಿಜಕ್ಕೂ ನನಗೆ ಆಶ್ಚರ್ಯ ಆಯ್ತು, ಯಾಕೆಂದ್ರೆ ಚಿತ್ರವನ್ನ ಉತ್ತಮವಾಗಿ ತೆರೆಗೆ ತಂದಿದ್ದಾರೆ. ಈಗ ರೀಮೇಕ್ಗೆ ಹೇಗೆ ಬರುತ್ತೋ ಗೊತ್ತಿಲ್ಲ, ಆದ್ರೆ ಟ್ರೈ ಮಾಡ್ತೇನೆ, ನನಗಿದು ಉತ್ತಮ ಅವಕಾಶ ಎಂದಿದ್ದಾರೆ ನಟ ಶಾಹಿದ್ ಕಪೂರ್. ರೆಬಲ್ ಸ್ಟಾರ್ ಅಂಬರೀಶ್ ಅವರ ಪುತ್ರ ಅಭಿಷೇಕ್ ನಾಯಕನಾಗಿ ಅಭಿನಯಿಸ್ತಾ ಇರುವ ಅಮರ್ ಚಿತ್ರ ಶೂಟಿಂಗ್ ಹಂತದಲ್ಲೇ ಹೆಚ್ಚು ಸದ್ದು ಮಾಡ್ತಿದೆ. ಈಗಾಗಲೇ ಚಿತ್ರದ ಚಿತ್ರೀಕರಣ ಅರ್ಧದಷ್ಟು ಮುಗಿದಿದ್ದು ಅಮರ್ ಮುಂದಿನ ಭಾಗಕ್ಕಾಗಿ ವಿದೇಶಕ್ಕೆ ತೆರಳಲಿದ್ದಾರೆ. 90ರ ದಶಕದಲ್ಲಿ ನಡೆದಂತಹ ಒಂದು ರಿಯಲ್ ಘಟನೆಯನ್ನ ಆಧರಿಸಿ ಈ ಚಿತ್ರಕ್ಕೆ ಕತೆ ಮಾಡಲಾಗಿದೆ. ಸದ್ಯದ ಮಾಹಿತಿ ಪ್ರಕಾರ ಅತಿ ಹೆಚ್ಚು ಲೊಕೇಶನ್ಗಳಲ್ಲಿ ಚಿತ್ರೀಕರಣಗೊಳ್ತಾ ಇರುವ ಚಿತ್ರ ಅಮರ್ ಎಂಬ ಹೆಗ್ಗಳಿಕೆ ಪಡೆದುಕೊಂಡಿದೆ. ರಶ್ಮಿಕಾ ಮಂದಣ್ಣ ಅವರ ಚಿತ್ರ ಹಾಗೂ ಅವರ ಅಭಿನಯ ನೋಡಿ ತೆಲುಗಿನ ಸೂಪರ್ ಸ್ಟಾರ್ ನಟರೆಲ್ಲ ಮೆಚ್ಚಿಕೊಂಡಿದ್ದಾರೆ. ಪ್ರಿನ್ಸ್ ಮಹೇಶ್ ಬಾಬು, ಅಲ್ಲು ಅರ್ಜುನ್, ರಾಮ್ ಚರಣ್ ತೇಜ ಟ್ವಿಟರ್ ಮೂಲಕ ಕಿರಿಕ್ ಹುಡುಗಿಗೆ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಇದೀಗ ಟಾಲಿವುಡ್ ನ ಲೆಜೆಂಡ್ ನಟ ಮೆಗಾ ಸ್ಟಾರ್ ಚಿರಂಜೀವಿ ಕೂಡ ರಶ್ಮಿಕಾ ಮಂದಣ್ಣಗೆ ಬೋಲ್ಡ್ ಹಾಕಿದ್ದಾರೆ. ರಶ್ಮಿಕಾ ಮಂದಣ್ಣ ಅವರದು ನಾಯಕನ ಪಾತ್ರವನ್ನ ಡಾಮಿನೇಟ್ ಮಾಡುವಂತಹ ಪಾತ್ರ, ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ, ಕಣ್ಣಲ್ಲೇ ಕೋಪ ತೋರಿಸುತ್ತಾ ಅಭಿನಯದಲ್ಲೂ ವಾವ್ ಎನ್ನುವಂತೆ ಮಾಡಿದ್ದಾರೆ ಎಂದು ಮೆಗಾಸ್ಟಾರ್ ಚಿರಂಜೀವಿ ಸಂತಸ ವ್ಯಕ್ತಪಡಿಸಿದ್ದಾರಂತೆ.